ಸಾಯಿ ರುಚಿ ರೆಸಿಪಿಗೆ ನಮಸ್ತೆ. ಇವತ್ತು ನಾವು ಒಂದು ಮನೆಮದ್ದು ಮಾಡೋಣ. ವೀಳ್ಯದೆಲೆಯ ಮತ್ತು ತುಳಸಿ ಎಲೆಯ ಮನೆಮದ್ದು. ಇದು ಶೀತ, ಕಫ, ಕೆಮ್ಮಿಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಕಫ ಆಗಿ ಕೆಮ್ಮು ಕಡಿಮೆ ಆಗದಿದ್ದರೆ ಈ ಮದ್ದಿಂದ ಸರಿ ಕಡಿಮೆ ಆಗುತ್ತೆ. ಮತ್ತು ರಾತ್ರಿ ಕೆಮ್ಮು ಇದ್ದರೆ ರಾತ್ರಿ ಮಲಗೋದಕ್ಕೆ ಆಗೋದಿಲ್ಲ. ಇದು ಕುಡಿದು ಮಲಗಿದರೆ ನಮಗೆ ಕೆಮ್ಮು ಅಷ್ಟಾಗಿ ಬರೋದಿಲ್ಲ ಮತ್ತು ಬೇಗ ಗುಣ ಆಗುತ್ತೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ವೀಳ್ಯದೆಲೆ, ನಾನಿಲ್ಲಿ 2 ವೀಳ್ಯದೆಲೆ ತಗೊಂಡಿದ್ದೀನಿ, ಮತ್ತು ತುಳಸಿ ಎಲೆ ಒಂದು 10ರಿಂದ 12, ಒಣಶುಂಠಿಯನ್ನು ಸ್ವಲ್ಪ ಜಜ್ಜಿಟ್ಟಿದ್ದೀನಿ, ಮತ್ತು ಅರಶಿನದ ಕೊಂಬು ಇದನ್ನು 1 ಇಂಚಷ್ಟು ಅದನ್ನು ಜಜ್ಜಿಟ್ಟಿದ್ದೀನಿ, ಮತ್ತು ಹಿಪ್ಲಿ ಹಾಕಲೇಬೇಕು ಹೇಳಿಲ್ಲ, ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ, ಮತ್ತು ಸ್ವಲ್ಪ ಹುಡಿ ಮಾಡಿದ ಕಾಳು ಮೆಣಸು, ಪೆಪ್ಪರನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಹುಡಿ ಮಾಡಿದ್ದೀನಿ. ಇದು 1 ಟೇಬಲ್ ಸ್ಪೂನ್ನಷ್ಟು ನಾನು ಕಾಳು ಮೆಣಸು ತಗೊಂಡಿದ್ದೀನಿ. ಅದರ ಸ್ವಲ್ಪ ಹುಡಿ, ನಮಗೆ ಖಾರ ಎಷ್ಟು ತಡೆಯೋದಕ್ಕೆ ಆಗುತ್ತೆ ಅಷ್ಟು ಹುಡಿನ ನಾವು ಹಾಕಬೇಕಾಗತ್ತೆ. ಈಗ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ 2 ಗ್ಲಾಸ್ ಆಗುವಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾವು ತಗೊಂಡ ಈ ವೀಳ್ಯದೆಲೆಯನ್ನು ತುಂಡು ಮಾಡಿ ಹಾಕಬೇಕು. ಹೀಗೆ ತುಂಡು ಮಾಡಿ ಕುದಿಯೋದಕ್ಕೆ ಹಾಕಬೇಕು. ಮತ್ತು ತುಳಸಿ ಎಲೆ ಮತ್ತು ಒಣಶುಂಠಿ, ಮತ್ತು ಒಣಶುಂಠಿ ಕೂಡ ಸ್ವಲ್ಪ ಜಜ್ಜಬೇಕು. ಅರಶಿನ, ಒಣಶುಂಠಿ ಇಲ್ಲ ಅಂದರೆ ಹಸಿ ಶುಂಠಿ ಹಾಕ್ಬೋದು, ಆದರೆ ಒಣಶುಂಠಿ ತುಂಬ ಚೆನ್ನಾಗಿರುತ್ತೆ. ಇದು ಕುದೀತಾ ಇದೆ. ಈಗ ನಾವು ಇದಕ್ಕೆ ಕಾಳು ಮೆಣಸನ್ನು ಹಾಕೋಣ. ಎರಡು ಸ್ಪೂನ್ನಷ್ಟು ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ ನಾನು. ಅದು ಚೆನ್ನಾಗಿ ಕುದಿಬೇಕು. ಈಗ ನಾನು ಹಿಪ್ಲಿನ ಹೀಗೆ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಇದು ಚಿಕ್ಕ ಉರಿಯಲ್ಲಿ ಚೆನ್ನಾಗಿ ಕುದೀಲಿ. ತುಂಬ ಕಫ ಆಗಿ ಕೆಮ್ಮಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದಿಬೇಕು. ಒಂದು 10ರಿಂದ 15 ನಿಮಿಷ ಚಿಕ್ಕ ಉರಿಯಲ್ಲಿ ಚೆನ್ನಾಗಿ ಕುದೀಲಿ. ಯಾಕಂದರೆ ಅದರ ವೀಳ್ಯದೆಲೆಯ ಮದ್ದಿನ ಅಂಶ, ತುಳಸಿಯ ಅಂಶ, ಮತ್ತು ಟರ್ಮರಿಕ್, ಶುಂಠಿಯ ಎಲ್ಲ ಅಂಶ ನೀರಿನೊಟ್ಟಿಗೆ ಬಿಡಬೇಕು. ಎಲ್ಲ ಒಂದಕ್ಕೊಂದು ಬೆರಿಬೇಕು. ಈಗ 10 ನಿಮಿಷ ಕುದ್ದಿದೆ. ನಾನು ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿ ಇದು ಮುಚ್ಚಿಡೋಣ. ಈಗ ಕಷಾಯ ಹೇಗೆ ಕುಡಿಯೋದು ನೋಡೋಣ. ಈಗ ಒಂದು ಲೋಟಕ್ಕೆ ಚಿಟಿಕೆಯಷ್ಟು ಉಪ್ಪು, ಸಾಲ್ಟ್ ಒಂದು ಚಿಟಿಕೆ ಸಾಕು, ಮತ್ತು ಲೆಮನ್ ಒಂದು 2ರಿಂದ 3 ಡ್ರಾಪ್ ಲೆಮನ್, 1/4 ಲೋಟದಷ್ಟು ಕಷಾಯ, ಇಷ್ಟನ್ನು ಹಾಕಿ ಚೆನ್ನಾಗಿ ಬೆರೆಸಿ ಕುಡಿಬೇಕು. ಇದು ನಮ್ಮ ಶೀತ, ಕೆಮ್ಮು, ಕಫ ಕೆಮ್ಮಿಗೆ ತುಂಬಾ ಒಳ್ಳೆಯದು.